ನಮ್ಮ ಕೊಡುವಂಗೇರಿ ನಮ್ಮ ಹುಡುಗ ತೀರ್ಕೊಂಡಿದ್ದಾನೆ ಅಂತ ಹೇಳಿ ತಿಳಿದು ನನಗೆ ಬಹಳ ಆಶ್ಚರ್ಯ ಆಯ್ತು. ಈ ಕೊರೋನಾ ವಿಚಾರದಲ್ಲಿ ಪ್ರಕಟಣೆ ಮಾಡುವಂತ ಸಂದರ್ಭದಲ್ಲಿ ರಾಮನಗರ ಜೈಲಿಗೆ ಹೋಗಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಆಗಿದೆ ಅಂತೇಳಿ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ದೇಶಕ್ಕೆ ಒಂದು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ, ಮನುಕುಲಕ್ಕೆ ಒಂದು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಾಡಿನ ಜನತೆಯ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ನಾನು ನನ್ನ ಕೈಲಾದಂತ ಏನು ಪಕ್ಷದಲ್ಲಿ ಕೂತ್ಕೊಂಡು ಏನು ಸಹಾಯ ಮಾಡಬೇಕು ನಮ್ಮ ಪಕ್ಷದ ವತಿಯಿಂದ ಖಂಡಿತ ನಾವು ಮಾಡ್ತೇವೆ. ಖಂಡಿತ ವಿಶೇಷವಾಗಿ ಪಬ್ಲಿಕ್ ಟಿವಿಯ ಪ್ರತಿನಿಧಿಯಾಗಿ ಸಮಾಜದ ಒಬ್ಬ ದೊಡ್ಡ ಪ್ರತಿನಿಧಿಯಾಗಿ ಬಹಳ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದ ಒಬ್ಬ ಪತ್ರಕರ್ತ ಇವತ್ತು ನಮ್ಮ ಜೊತೆ ಇಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ವಿಶೇಷವಾಗಿ ನಮ್ಮ ಜಿಲ್ಲೆವ ನಮ್ಮ ತಾಲೂಕವ ನನಗೆ ಅವರ ವೈಯಕ್ತಿಕವಾದ ಪರಿಚಯ ಕೂಡ ನನಗೆ ಇತ್ತು, ಇವತ್ತು ನನಗೆ ಮಧ್ಯಾಹ್ನ ನನಗೆ ತಿಳಿತು. ಸೊ ಸರ್ಕಾರ ಕೂಡ ಸೂಕ್ತವಾದಂತಹ ಪರಿವಾರವನ್ನು ಕೊಡಬೇಕು, ನಾನು ನಮ್ಮ ಪಕ್ಷದಿಂದ ನನ್ನ ಕೈಲಿ ಏನು ಸಹಾಯ ಮಾಡ್ತಾರೋ ನಾನು ಖಂಡಿತ ನಮ್ಮ ಕೊಡುವಂಗೇರಿ ನಮ್ಮ ಹುಡುಗ ತೀರ್ಕೊಂಡಿದ್ದಾನೆ ಅಂತ ಹೇಳಿ ತಿಳಿದು ನನಗೆ ಬಹಳ ಆಶ್ಚರ್ಯ ಆಯ್ತು. ಈ ಕೊರೋನಾ ವಿಚಾರದಲ್ಲಿ ಪ್ರಕಟಣೆ ಮಾಡುವಂತ ಸಂದರ್ಭದಲ್ಲಿ ರಾಮನಗರ ಜೈಲಿಗೆ ಹೋಗಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಆಗಿದೆ ಅಂತೇಳಿ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ದೇಶಕ್ಕೆ ಒಂದು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ, ಮನುಕುಲಕ್ಕೆ ಒಂದು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಾಡಿನ ಜನತೆಯ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ನಾನು ನನ್ನ ಕೈಲಾದಂತ ಏನು ಪಕ್ಷದಲ್ಲಿ ಕೂತ್ಕೊಂಡು ಏನು ಸಹಾಯ ಮಾಡಬೇಕು ನಮ್ಮ ಪಕ್ಷದ ವತಿಯಿಂದ ಖಂಡಿತ ನಾವು ಮಾಡ್ತೇವೆ. ಖಂಡಿತ ವಿಶೇಷವಾಗಿ ಪಬ್ಲಿಕ್ ಟಿವಿಯ ಪ್ರತಿನಿಧಿಯಾಗಿ ಸಮಾಜದ ಒಬ್ಬ ದೊಡ್ಡ ಪ್ರತಿನಿಧಿಯಾಗಿ ಬಹಳ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದ ಒಬ್ಬ ಪತ್ರಕರ್ತ ಇವತ್ತು ನಮ್ಮ ಜೊತೆ ಇಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ವಿಶೇಷವಾಗಿ ನಮ್ಮ ಜಿಲ್ಲೆವ ನಮ್ಮ ತಾಲೂಕವ ನನಗೆ ಅವರ ವೈಯಕ್ತಿಕವಾದ ಪರಿಚಯ ಕೂಡ ನನಗೆ ಇತ್ತು, ಇವತ್ತು ನನಗೆ ಮಧ್ಯಾಹ್ನ ನನಗೆ ತಿಳಿತು. ಸೊ ಸರ್ಕಾರ ಕೂಡ ಸೂಕ್ತವಾದಂತಹ ಪರಿವಾರವನ್ನು ಕೊಡಬೇಕು, ನಾನು ನಮ್ಮ ಪಕ್ಷದಿಂದ ನನ್ನ ಕೈಲಿ ಏನು ಸಹಾಯ ಮಾಡ್ತಾರೋ ನಾನು ಖಂಡಿತ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.